स्वागत नानु नविता जैन अय्यो कन्नड चित्ररंगक्के इदेंतह अपमान कन्नड नटरु कोळकंते नटियन्न मंचक्के करितारंते येनिदु नट नटी असह्य न्यूज 18 बिग एक्सक्लूसिव कन्नडक्के इदेंतह अपमान इदु प्रतियोब्ब कन्नडिगरु नोडलेबेकादंतह सुद्दि अय्यो कन्नडक्के कन्नडिगरिगे इदेंतह अवमान कन्नड सिनिमा इंडस्ट्री बग्गे इदेंतह मातु सिनिमा इंडस्ट्रिया बग्गे मातनाडिदारे इदु प्रतियोब्ब कन्नडिगरु नोडलेबेकाद सुद्दि कन्नडक्के कन्नडिगरिगे अवमानवन्न माडिदारे कन्नड सिनिमा इंडस्ट्री बग्गे मातनाडिदारे हागादरे इदेंतह मातु तावु ओब्ब सिनिमा इंडस्ट्रियल्लि इद्दुकोंडु मत्तोंदु इंडस्ट्रिय बग्गे मातनाडिरोदु कन्नडद बग्गे कन्नडिगर बग्गे मातनाडिरुवंतद्दु कन्नड इंडस्ट्रिय बग्गे मातनाडिरुवंतद्दु ಹಾಗಾದ್ರೆ ಕನ್ನಡಕ್ಕೆ ಮಾಡಿರುವ ಅವಮಾನ ಎಂತದ್ದು ಕನ್ನಡಿಗರಿಗೆ ಮಾಡಿರುವ ಅವಮಾನ ಎಂತದ್ದು ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಗ್ಗೆ ಏನು ಮಾತನಾಡಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಸಹ್ಯವಂತೆ ಕೊಳಕಂತೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೌಸ್ ಜಾಸ್ತಿ ಅಂತೆ ಕನ್ನಡ ನಟ ನಟಿಯರಿಗೆ ಅವಮಾನ ಮಾಡಿದ ಯಾರು ಕನ್ನಡ ನಟ ನಟಿಯರ ಬಗ್ಗೆ ಮಾತನಾಡಿದ್ದಾರು ಕನ್ನಡ ಇಂಡಸ್ಟ್ರಿಯ ಬಗ್ಗೆ ಮಾತನಾಡಿದ ಯಾರು ಕನ್ನಡ ಇಂಡಸ್ಟ್ರಿ ಬಗ್ಗೆ ಇದೆಂತಹ ಮಾತು ಕನ್ನಡಕ್ಕೆ ಈ ಮೂಲಕ ಅವಮಾನವನ್ನ ಮಾಡಲಾಗಿದೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಸ್ಟಿಂಗ್ ಕೌಚ್ ಜಾಸ್ತಿ ಇದೆ ನಟ ನಟಿಯರ ಬಗ್ಗೆ ಮಾತನಾಡಿದ್ದಾರೆ ಕೊಳಕಂತೆ ಕನ್ನಡ ಇಂಡಸ್ಟ್ರಿ ಅಸಹ್ಯವಂತೆ ಇದು ನ್ಯೂಸ್ 18 ಕನ್ನಡದ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಕನ್ನಡಿಗರಿಗೆ ಈಗಾಗಲೇ ಇಂತಹ ಒಂದು ಅವಮಾನವನ್ನ ಮಾಡಿರುವಂತವರು ಯಾರು ಕನ್ನಡಿಗರಿಗೆ ಕನ್ನಡಕ್ಕೆ ಅವಮಾನ ಮಾಡಿದವರು ಯಾರು ಆ ನಿರ್ದೇಶಕರು ಯಾರು ಆ ತೆಲುಗು ನಿರ್ದೇಶಕರು ಹೇಳಿದ್ದೇನು ತೆಲುಗು ನಿರ್ದೇಶಕನಿಂದ ಸ್ಯಾಂಡಲ್ವುಡ್ ಗೆ ಅಪಮಾನ ಮಾಡಲಾಗಿದೆ ತೆಲುಗು ನಿರ್ದೇಶಕ ಗೀತಾ ಕೃಷ್ಣ ಅನುವಾತನಿಂದ ಅಪಮಾನವನ್ನ ಮಾಡಲಾಗಿರುವಂತದ್ದು ನಟಿಯರು ಮಂಚಕ್ಕೆ ಬಂದ್ರೆ ಮಾತ್ರ ಅವಕಾಶವಂತೆ ತೆಲುಗು ನಿರ್ದೇಶಕ ತಮಿಳು ತೆಲುಗುಗಿಂತಲೂ ಕನ್ನಡದಲ್ಲಿ ಕೊಳಕು ಸಂಸ್ಕೃತಿ ಅಂತೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಸಹ್ಯ ಅಂತೆ ಕೊಳಕಂತೆ ಇದು ಹೇಳಿರೋದು ಒಬ್ಬ ತೆಲುಗು ನಿರ್ದೇಶಕ ತನ್ನ ಸಂದರ್ಶನವೊಂದರಲ್ಲಿ ಕನ್ನಡ ಸಿನಿಮಾದ ಬಗ್ಗೆ ಇಂಡಸ್ಟ್ರಿ ಬಗ್ಗೆ ಲಘುವಾಗಿ ಮಾತನಾಡುತ್ತಾರೆ ತಮಿಳು ತೆಲುಗುಗಿಂತಲೂ ಕನ್ನಡದಲ್ಲಿ ಕೊಳಕು ಸಂಸ್ಕೃತಿ ಇದೆ ಅಸಹ್ಯ ಸಂಸ್ಕೃತಿ ಇದೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಸಹ್ಯ ಕೊಳಕು ಅನ್ನುವಂತ ಒಂದು ಮಾತನ್ನ ತಾನು ಕೊಟ್ಟಂತ ಸಂದರ್ಶನದಲ್ಲಿ ಹೇಳ್ತಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂತ ಈಗ ಇಲ್ಲೇವರೆಗೂ ಕೂಡ ಇದ್ದಂತ ಪ್ರತಿಯೊಬ್ಬ ನಟ ನಟಿ ಸಹ ಕಲಾವಿದ ಎಲ್ಲರಿಗೂ ಕೂಡ ಅವಮಾನವನ್ನ ಮಾಡುವಂತ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ಸನ್ಮಾನ ಜಯಸ್ತರ ಬಿಡು ಬ್ರೆಜಿಲ್ ಅಲ್ ಕ್ಯಾಸ್ಟಿಂಗ್ ಗಳು ಪುಟ್ಟಿಂದೇ ಅಕ್ಕಡ ಸೌತ್ ಇಂಡಿಯಾ ನ್ಯಾಸ್ಟಿ ಫೆಲೋಸ್ ಅಲ್ಲ ಕನ್ನಡ ಎಂತ ನ್ಯಾಸ್ಟಿ ಡರ್ಟಿ ಫೆಲೋಸ್ ఒక అమ్మాయి చెప్పు చూస్తే అసలు నాకు అసలు అక్కడి నుంచి ఎయిర్పోర్ట్ పారిపోయిచ్చాను నువ్వు అలా చెయ్యొద్దు ఎందుకు నువ్వు హైదరాబాద్ వచ్చి నేను ఏదో రాష్ట్రం డైరెక్టర్ గానే ఉండని చెప్పాను ఇదా నువ్వు అంటే ఏం చేయను నన్ను రిసీవ్ చేసుకుంటూ వచ్చింది ఎయిర్పోర్ట్కి ఎక్కడో ఇది జరిగేప్పుడు 20 ఇయర్స్ బ్యాక్ కన్నడ సినిమా ఉద్యమం చెప్పాను పారిపోయాను అక్కడికి వచ్చి అంత డర్టీ ఫెలోస్ అక్కడ వాళ్ళు వచ్చి నీ దగ్గర నీకు సన్మానం చేస్తారు ఇప్పుడు ఆ ప్రజలు వాళ్ళు క్యాస్టింగ్ గా పుట్టిందే అక్కడ సౌత్ ఇండియాలో నాస్టీ ఫెలోస్ వాళ్ళు కన్నడ ఎంత నాస్టీ డర్టీ ఫెలోస్ ఒక అమ్మాయి చెప్పి చూస్తే అసలు నాకు అసలు అక్కడి నుంచి ఎయిర్పోర్ట్ పారిపోయిచ్చాను నువ్వు అలా చెయ్యొద్దు ఎందుకు నువ్వు హైదరాబాద్ వచ్చి నేను ఏదో రాష్ట్రం డైరెక్టర్ గానే ఉండని చెప్పాను ఇదా నువ్వు అంటే ఏం చేయను నన్ను రిసీవ్ చేసుకుంటూ వచ్చింది ఎయిర్పోర్ట్కి ఎక్కడో ఇది జరిగేప్పుడు 20 ఇయర్స్ బ్యాక్ కన్నడ సినిమా ఉద్యమం చెప్పాను పారిపోయాను అక్కడికి వచ్చి ತಾನು ಒಬ್ಬ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದುಕೊಂಡು ಮತ್ತೊಂದು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತನಾಡುವಂತಹ ಈ ನಿರ್ದೇಶಕ ಯಾರು ಅಂತ ಒಂದ್ಸಲ ನಾವು ನೋಡ್ತಾ ಹೋಗೋದಾದ್ರೆ ಇವರ ಹೆಸರು ಗೀತಾ ಕೃಷ್ಣ ಯಾರು ಹಾಗಾದ್ರೆ ಗೀತಾ ಕೃಷ್ಣ
तेलुगु सिनिमागळ निर्देशक इवरु गीता कृष्ण साउथ इंडिया सिनिमा इंडस्ट्रीगळ बग्गे मातनाडुत्तारे तानू कूड़ा सिनिमा इंडस्ट्रियल इद्दुकोंडु तेलुगु चित्ररंगदल्ली इद्दुकोंडु 1987 रल्ली नागार्जुन जोते संकीर्तन अन्नुवंत सिनिमावन्न माडुत्तारे बळिक कोकिला टाइम काफी बार सिनिमा निर्देशन माडिदारे ओट्टु 8 सिनिमावन्न डैरेक्ट माडिदारे गीता कृष्ण ಈಗ 2013 ರ ಬಳಿಕ ಯಾವುದೇ ರೀತಿಯಾದಂತಹ ಸಿನಿಮಾವನ್ನ ನಿರ್ದೇಶನ ಮಾಡಿಲ್ಲ ಈಗ ಸೋಶಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂತಹ ಒಂದು ವಿವಾದಿತ ಹೇಳಿಕೆಯಿಂದ ಮುನ್ನೆಲೆಗೆ ಬಂದಿದ್ದಾರೆ ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತನಾಡುತ್ತಾರೆ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತನಾಡುತ್ತಾರೆ ಅಸಹ್ಯ ಅನ್ನುವಂತ ಮಾತನ್ನ ಹೇಳ್ತಾರೆ ಕೊಳಕ ಅನ್ನುವಂತ ಮಾತನ್ನ ಹೇಳ್ತಾರೆ ಆ ಒಂದು ಮಾತನ್ನ ಕೇಳಿನೆ ಆ ಒಂದು ಹುಡುಗಿ ಹೇಳಂತ ಮಾತನ್ನ ಕೇಳಿ ನನಗೆ ಏರ್ಪೋರ್ಟ್ ನಿಂದನೇ ಹೋಗಬೇಕು ಅಂತ ಅನ್ಸ್ತು ಅಲ್ಲಿಂದ ಬಂದೆ ಥೂ ಅಸಹ್ಯ ಅನ್ನುವಂತ ಮಾತನ್ನ ಹೇಳ್ತಾರೆ ಹಾಗಾದ್ರೆ ಇವರು ಕೂಡ ಒಂದು ಇಂಡಸ್ಟ್ರಿಯಲ್ ಕೆಲಸ ಮಾಡ್ತಾ ಇರುವಂತವರು ಒಂದು ಇಂಡಸ್ಟ್ರಿಯಲ್ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇರುವಂತವರು ಬೇರೆ ಇಂಡಸ್ಟ್ರಿಗಳ ಬಗ್ಗೆ ಮಾತನಾಡುವಂತದ್ದು ಕನ್ನಡದ ಬಗ್ಗೆ ಕನ್ನಡಿಗರ ಬಗ್ಗೆ ಮಾತನಾಡಿದ್ದಾರೆ ಇದರ ಬಗ್ಗೆ ಇಂಡಸ್ಟ್ರಿ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸತೀಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಸತೀಶ್ ಒಂದು ಇಂಡಸ್ಟ್ರಿಯಲ್ಲಿ ಇದ್ದುಕೊಂಡು ತಾನು ಮತ್ತೊಂದು ಇಂಡಸ್ಟ್ರಿ ಬಗ್ಗೆ ಮಾತನಾಡುತ್ತಾರೆ ಜೊತೆಗೆ ಕನ್ನಡಿಗರ ಬಗ್ಗೆ ಪ್ರತಿಯೊಬ್ಬ ಇಲ್ಲಿ ಕೆಲಸ ಮಾಡುತ್ತಾ ಇದ್ದಂತ ನಟ ನಟಿಯರಾಗಿರಬಹುದು ಯಾರೇ ಆಗಿರಬಹುದು ಅವರಿಗೆ ಮಾಡಿರುವಂತ ಅವಮಾನ ಇದು ಈ ರೀತಿಯಾಗಿ ಮಾತನಾಡಿರುವಂತದ್ದು ಇವರು ಯಾರು ಇವರ ಹಿನ್ನೆಲೆ ಏನು ಹಾಗಾದ್ರೆ ನೀವು ಹೇಳಿದ ಹಾಗೆ ನವಿತಾಜೆ ಅವರು ನೀವು ಒಂದು ಮಾತು ಹೇಳಿದ್ರಿ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತಾಡಂತ ಅವರು ಯಾರು ಏನು ಹಿನ್ನೆಲೆ ಅಂತ ಹಾಗೆ ನೋಡಕೋದ್ರೆ ಆತನಿಗೆ ಹಿನ್ನೆಲೆನೇ ಇಲ್ಲ ಅಂತ ಅನ್ಬಹುದು ಏನಕ್ಕೆ ಅಂತಂದ್ರೆ ಕಳೆದ 1987 ರಿಂದ ಒಂದು 30 ವರ್ಷಗಳಿಂದ ಇಂಡಸ್ಟ್ರಿಯಲ್ ಇರುವಂತ ಗೀತಾ ಕೃಷ್ಣ ಅನ್ನುವಂತ ಈ ವ್ಯಕ್ತಿ ಮಾಡಿರುವುದು ಕೇವಲ 7 ಸಿನಿಮಾಗಳು ಅದರಲ್ಲಿ ಒಂದು ಡಾಕ್ಯುಮೆಂಟರಿ ಇನ್ನು ಕೆಲಸ ಇಲ್ಲದಿದ್ರೂ ಕೂಡ ಕನ್ನಡ ಚಿತ್ರರಂಗದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದೇನೆ ಕೆಲಸ ಮಾಡ್ಕೊಂಡಿದ್ದಾರೆ ಅಂತ ಅನ್ಬಹುದು ಏನಕ್ಕೆ ಅಂತಂದ್ರೆ ಇವತ್ತು ಕೆಜಿಎಫ್ ಚಿತ್ರ ಬಂದ ನಂತರ ಮತ್ತೆ ಡಾಕ್ಟರ್ ರಾಜಕುಮಾರ್ ಅವರ ಕಾಲದಿಂದಲೂ ಕೂಡ ಕರ್ನಾಟಕ ಚಿತ್ರರಂಗ ಅಂತಂದ್ರೆ ಇಡಿ ಇಂಡಿಯಾದಲ್ಲಿ ಒಂದು ರೆಸ್ಪೆಕ್ಟ್ ಇದೆ ಒಂದು ಗೌರವ ಇದೆ ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ಅಂತಂದ್ರೆ ಇಡಿ ವಿಶ್ವವೇ ಕನ್ನಡ ಚಿತ್ರರಂಗದತ್ತ ನೋಡ್ತಾ ಇದೆ ಕನ್ನಡ ಸಿನಿಮಾಗಳತ್ತ ಒಂದು ಗೌರವಯುತವಾಗಿ ಕಾಣ್ತಾ ಇದೆ ಇಂತಹ ಸಂದರ್ಭದಲ್ಲಿ ಈಗ ಏನು ಕನ್ನಡ ಚಿತ್ರರಂಗದ ಬಗ್ಗೆ ಇಡಿ ವಿಶ್ವವೇ ಮಾತಾಡ್ತಾ ಇದೆ ಈಗ ಈ ಚಿತ್ರರಂಗದ ಬಗ್ಗೆ ನಾನು ಮಾತನಾಡಿದರೆ ಏನಾದರೂ ಮುನ್ನೆಲೆಗೆ ಬರ್ತೀನಿ ಅನ್ನುವಂತ ಒಂದು ಕೆಟ್ಟ ಆಲೋಚನೆಯಲ್ಲಿ ಏನಾದರೂ ಈತ ಮಾತನಾಡಿರಬಹುದು ಆತನ ಹಿನ್ನೆಲೆ ಏನು ಇಲ್ಲ ಅಂತಾನೆ ಹೇಳಬಹುದು ಏಕೆಂದರೆ ಮಾಡಿರುವ 7 ಚಿತ್ರಗಳಲ್ಲಿ 7 ಯಾವುದು ಕೂಡ ಅಂತ ಸದ್ದು ಮಾಡಿಲ್ಲ ಎಲ್ಲ ಎದ್ದು ಎಲ್ಲ ಕೆಟ್ಟ ಚಿತ್ರಗಳು ಅಂತಾನೆ ನೇರವಾಗಿ ಹೇಳಬಹುದು ಏಕೆಂದರೆ ಕನ್ನಡ ಚಿತ್ರರಂಗದ ಬಗ್ಗೆ ಮತ್ತೆ ಕನ್ನಡಿಗರ ಬಗ್ಗೆ ಒಂದು ರೀತಿಯಲ್ಲಿ ಇದು ಅವಹೇಳನಕಾರಿಯಾದಂತ ವಿಚಾರ ಅಂತಾನೆ ಹೇಳಬಹುದು ಏನಂದ್ರೆ ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರಿರಲಿ ನಟರಿರಲಿ ನಟಿಯರಿರಲಿ ಕಾಸ್ಟಿಂಗ್ ಕೌಚ್ ಅನ್ನುವಂಥದ್ದು ಇದೆ ಅವರಿಗೆ ನಟನೆಯಲ್ಲಿ ಅವಕಾಶ ಬೇಕು ಅನ್ನೋದೇ ಆದರೆ ಅವರು ಮಂಚಕ್ಕೆ ಹತ್ತಲೇಬೇಕು ಈ ರೀತಿಯಾದಂತ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಏಕೆಂದ್ರೆ ಚಿತ್ರರಂಗ ತೆಲುಗು ಚಿತ್ರರಂಗದ ಬಗ್ಗೆ ಮಾತಾಡಿಲ್ಲ ಆತ ಯಾಕಂದ್ರೆ ತೆಲುಗು ಚಿತ್ರರಂಗದಲ್ಲಿ ಮಾತಾಡಿದ್ರೆ ಅಲ್ಲಿ ಆತನಿಗೆ ಸರಿಯಾದ ಒಂದು ಪಾಠವನ್ನು ಕಲಿಸುತ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಈತ ಟಾರ್ಗೆಟ್ ಮಾಡಿರುವಂಥದ್ದು ಕನ್ನಡ ಚಿತ್ರರಂಗ ಮತ್ತು ತಮಿಳು ಚಿತ್ರರಂಗ ಇತ್ತೀಚೆಗೆ 2020 ರಲ್ಲಿ ಡಿಸೆಂಬರ್ ನಲ್ಲಿ ವಿಜಯ್ ರಂಗರಾಜು ಎನ್ನುವಂತ ವ್ಯಕ್ತಿ ಕೂಡ ಆತ ಕೂಡ ಹಿರಿಯ ನಟರು ಅಂತ ಅವರು ಹೇಳ್ತಾರೆ ಆದ್ರೆ ಯಾವ ಸಿನಿಮಾಗಳಲ್ಲಿ ದೊಡ್ಡ ಚಿತ್ರಗಳಲ್ಲಿ ನಟಿಸಿದ್ರು ಅವರೇ ಹೇಳಬೇಕು ಅವರು ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಕೂಡ ಕೇವಲವಾಗಿ ಮಾತಾಡಿ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಮತ್ತು ಕನ್ನಡಿಗರಿಂದ ಸರಿಯಾದ ಪಾಠ ಆದ ನಂತರ ಸರಿಯಾದ ಶಿಕ್ಷೆ ಆದ ನಂತರ ಕಾಲಿಗೆ ಬಿದ್ದು ಬೇಡ್ತೀನಿ ನನ್ನನ್ನು ಬಿಟ್ಟುಬಿಡಿ ನಾನು ಹೇಳಿದ್ದು ತಪ್ಪಾಯ್ತು ಅಂತ ಕನ್ನಡಿಗರಲ್ಲಿ ಮತ್ತು ವಿಷ್ಣು ಸರ್ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳಿದ್ರು ಈಗ ಅದೇ ಸಾಲಿನಲ್ಲಿ ಈತ ಕೂಡ ಹೋಗ್ತಾ ಇದ್ದಾರೆ ಅಂತ ಅನ್ಬಹುದು ಏನಕ್ಕಂದ್ರೆ ಚಿತ್ರಗಳ ಬಗ್ಗೆ ಕ್ವಾಲಿಟಿಗಳ ಬಗ್ಗೆ ಸಿನಿಮಾಗಳ ಬಗ್ಗೆ ಮೇಕಿಂಗ್ ಬಗ್ಗೆ ಕಥೆಗಳ ಬಗ್ಗೆ ಏಕೆಂದ್ರೆ ಈಗ ಇಡೀ ವಿಶ್ವ ಚಿತ್ರರಂಗ ಅಂತಂದ್ರೆ ಬೇರೆ ತರದಲ್ಲಿ ಹೋಗ್ತಾ ಇದೆ ಈಗ ಪ್ಯಾನ್ ವರ್ಲ್ಡ್ ಸಿನಿಮಾಗಳು ಹೋಗ್ತಾ ಇದಾವೆ ಕನ್ನಡ ಇರಲಿ ಬೇರೆ ಭಾಷೆಯಿಂದ ಇಂಥ ವಿಚಾರಗಳನ್ನು ಮಾತನಾಡೋದು ಬಿಟ್ಬಿಟ್ಟು ಕಾಸ್ಟಿಂಗ್ ಕೌಚ್ ಯಾರಿಗೂ ಕೆಲಸಕ್ಕೆ ಬಾರದಂತ ಒಂದು ವಿಚಾರದಲ್ಲಿ ಅದರಲ್ಲೂ ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡಿರುವುದು ಆಗ್ಲೇ ಮಾತಾಡಬಹುದಾಗಿತ್ತಲ್ಲ ಹೆಣ್ಣು ಮಗಳು ಹೇಳಿದ್ಲು ಈ ರೀತಿ ಪ್ರಾಬ್ಲಮ್ ಇದೆ ಅಂತ ಆಗ್ಲೇ ಹೇಳಬಹುದಾಗಿತ್ತು ಎಷ್ಟೋ ವರ್ಷಗಳ ಬಳಿಕ ತಾನು ಮುನ್ನೆಲೆಗೆ ಬರೋದಕ್ಕೋಸ್ಕರ ಈ ವಿಚಾರವನ್ನು ಎತ್ತಿಸಿದಾರಾ ಖಂಡಿತವಾಗ್ಲೂ ನಾನು ಆಗ್ಲೇ ಹೇಳಿದ ಹಾಗೆ ನವಿತಾಜನ್ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದ ಬಗ್ಗೆ ಇಡೀ ವಿಶ್ವವೇ ಮಾತಾಡ್ತಾ ಇದೆ ಈ ಸಂದರ್ಭದಲ್ಲಿ ನಾನು ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡಿದ ಸಂದರ್ಭದಲ್ಲಿ ನಾನೆಲ್ಲಾದ್ರೂ ಮುನ್ನೆಲೆಗೆ ಬರಬಹುದೇನೋ ಅನ್ನುವಂತ ನಿಟ್ಟಿನಲ್ಲಿ ಈ ತರದ ಒಂದು ಪ್ರಯತ್ನ ಮಾಡಿದಾರೆ ಏನೋ ಆತನನ್ನೇ ಕೇಳಬೇಕು ಜೊತೆಗೆ 2013 ರಿಂದ ನೀವಾಗ್ಲೇ ಹೇಳ್ದಂಗೆ 2013 ಇಲ್ಲಿಗೆ ಒಂದು 9 ವರ್ಷಗಳಿಂದ ಯಾವುದೇ ಒಂದು ಸಿನಿಮಾನು ಕೂಡ ಮಾಡಿಲ್ಲ
वर्ष कन्नड चित्रांगदल्ली याकंद्रे कन्नड चित्रांग निन्ने मोन्ने हुट्टिरुत्तल्ल अदक्के आदंत ओंदु इतिहास इदे तमिळ चित्रांगक्कू अदरदे आदंत ओंदु इतिहास इदे ई चित्रांगदल्ली ई तरहद ओंदु व्यवस्थे इदे कास्टिंग कोच अन्नुवंतद्दु इदे अन्नुवंतद्दु नीवु आग्ले हेळिदाग आवाग्ले मात्राडु ईवाग मात्राडुवंत परिस्थिति एनित्तु इदु केवल वैयक्तिक प्रचारक्के इरबहुदु ओंदु गिमिक् रीतियल्लि ई रीति मात्नाडिदरे अंद्रू तप्पल्ल बट आदरे इदर बग्गे कन्नड चित्रांग आगिरागलि कन्नडिगरागलि क्षमे कोडल्ल एनकंद्रे इदक्के सरियाद पाठवन्नु कलिसे कलिस्तारे याकंद्रे नानु आग्ले हेळिदंगे विजय रंगराज पर्स्थिति बंद आरस्थित इवरीगू कंदे बे कन्ड चित्रांग रीतिया सरी अल या कन्डदू कत्यम निर्देशक उत्तम नटर कन्ड स्क्रैपल बंद इडी विश्ववे तिर्ग नोड़ नटर नमल इंत सदर्भली कन्ड चित्रांग बेति निज्कू नोवी विचार अंत असह्य अंत इवर यार अवंत प्रश्न कूड़ा नान एयरपोर्ट ओडि हे आनता मतना केली अंत इलिए बा अंत इवर दक्षिण भारत चित्र बे अल्तर वो साउथ इंडिया चित्र आगते अंत हंगे इंडस्ट्रियल कूड़ा आरद आगेबू इवर अनुमान बरतलवा खड़ित वागलू नीता इवर कन्नड चित्ररंग बे असह्य अन्नोदिना मुंचे अवरिगे ओंदु प्रज्ञे इरबेकु एनकंद्रे कन्नड चित्ररंगदल्लि एंतह निर्देशकरिदारे पुट्टण्ण कनगाल अवरिंद हिडिदु इवत्तिन नव निर्देशकरु यारारिदारे प्रशांत इल्लिवरेगू इंत निर्देशकर सालिनल्लि नम्म मण्णि इंडस्ट्रियल निर्देशकरिगे एनु कोरते इल्ल इंतवरिगे होगि बंदु सिनिमा माडि अंत कन्नड चित्ररंगदवरु यावत्तू कूड होगल्ल ಇದು ಕೇವಲ ಒಂದು ವೈಯಕ್ತಿಕ ಗಿಮಿಕ್ ಅಷ್ಟೇ ಅಂತ ಅನ್ಬಹುದು ಆದ್ರೆ ಕನ್ನಡ ಚಿತ್ರರಂಗದ ಬಗ್ಗೆ ಇಷ್ಟು ಕೇವಲವಾಗಿ ಮಾತನಾಡಿದೋದು ಜೊತೆಗೆ ನೀವು ಹೇಳಿದ ಹಾಗೆ ಆತನು ಕೂಡ 7 ಸಿನಿಮಾಗಳನ್ನು ಮಾಡಿದ್ದಾರೆ ಹಾಗಾದ್ರೆ 7 ಸಿನಿಮಾದಲ್ಲಿ ಇವರು ಕೂಡ ಕಾಸ್ಟಿಂಗ್ ಕೋಚ್ ಮಾಡಿದ್ದಾರೆ ಮೊದಲು ಅದಕ್ಕೆ ಅವರು ಆತಕ್ಕೆ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಈಗಾಗಿದೆ ಏಕೆಂದ್ರೆ ಕನ್ನಡ ಚಿತ್ರರಂಗ ಅಂತ ಅಂದ ಮಾತ್ರಕ್ಕೆ ಕೇವಲ ತಮಿಳು ತೆಲುಗು ಕನ್ನಡ ಇವೆಲ್ಲ ಎಲ್ಲಾ ಭಾಷೆಗಳು ಸೇರ್ತವೆ ಆದ್ರೆ ಬರಿ ಕನ್ನಡ ಚಿತ್ರರಂಗ ಮತ್ತೆ ತಮಿಳಿನಲ್ಲಿ ಯಾಕಿದೆ ಈ ಮಲಯಾಳಿ ಬಗ್ಗೆ ಯಾಕೆ ಮಾತಾಡಿಲ್ಲ ಹಿಂದಿ ಬಗ್ಗೆ ಯಾಕೆ ಮಾತಾಡಿಲ್ಲ ತೆಲುಗು ಬಗ್ಗೆ ಯಾಕೆ ಮಾತಾಡಿಲ್ಲ ಹಾಗಾದ್ರೆ ತೆಲುಗು ಚಿತ್ರರಂಗದಲ್ಲಿ ಇರುವ ಒಬ್ಬ ನಟಿ ಶ್ರೀ ರೆಡ್ಡಿ ಅನ್ನುವಂತ ನಟಿ ಓಪನ್ ಆಗಿ ಹೇಳಿದ್ರು ಕನ್ನಡ ತೆಲುಗು ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಅನ್ನುವಂತದ್ದು ಇದೆ ಅದರ ಬಗ್ಗೆ ಯಾಕೆ ಮಾತಾಡಿಲ್ಲ ಆ ರೆಡ್ಡಿ ಅವರ ಒಂದು ಆ ನಟಿ ಆರೋಪಕ್ಕೆ ಉತ್ತರ ಕೊಡಬೇಕಾಗಿತ್ತು ಅದನ್ನು ಹೊರತುಪಡಿಸಿ ಇವತ್ತರೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಇದೆ ಆ ತರ ಇದೆ ಈ ತರ ಇದೆ ಯಾವುದೇ ನಿರ್ದೇಶಕರಾಗಲಿ ನಿರ್ದೇಶ ದೊಡ್ಡ ಮಟ್ಟದಲ್ಲ ಆ ರೀತಿಯಲ್ಲಿ ಚರ್ಚೆ ಆಗುವಂತ ವಿಚಾರದಲ್ಲಿಲ್ಲ ಅದನ್ನು ಕೂತು ಮಾತಾಡಿಕೊಂಡಿರುವಂತ ವಿಚಾರಗಳಿದೆ ಆದ್ರೆ ತೆಲುಗು ಇಂಡಸ್ಟ್ರಿ ಬಗ್ಗೆ ಆ ನಟಿ ಮಾಡಿದಂತ ಆರೋಪ ಇದೆಯಲ್ಲ ಅದು ತುಂಬಾ ದೊಡ್ಡ ಆರೋಪ ಅವರಿಗೆ ಅಷ್ಟು ಚಿತ್ರರಂಗದ ಒಂದು ಕಾಳಜಿ ಬದ್ಧತೆ ಅನ್ನೋದು ಇದ್ದಿದ್ರೆ ಮೊದಲು ಆ ನಟಿಯ ಒಂದು ಆರೋಪಕ್ಕೆ ಆಕೆ ಉತ್ತರ ಕೊಟ್ಟು ಅದಂತರ ಮಾತಾಡಬೇಕು ಜೊತೆಗೆ ಅವರು ಮಾತಾಡಿರುವಂತ ಒಂದು ಖಾಸಗಿ ಯೂಟ್ಯೂಬ್ ಚಾನೆಲ್ ಏನಿದೆ ಆ ಆಂಕರ್ ಕೂಡ ಅಷ್ಟೇ ಅವರು ಕೂಡ ಏನು ಬೇರೆ ಸೌತ್ ಇಂಡಿಯಾ ಚಿತ್ರಗಳ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಕನ್ನಡ ಮತ್ತು ತಮಿಳು ಅಂತಾರೆ ಸೌತ್ ಇಂಡಿಯಾ ಅಂತ ಅಂದ್ರೆ ತೆಲುಗು ಚಿತ್ರರಂಗ ಸೇರಲ್ವಾ ತೆಲುಗು ಚಿತ್ರರಂಗದ ಬಗ್ಗೆ ಯಾಕೆ ಮಾತಾಡಿದರ ಇದನ್ನು ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಕನ್ನಡ ಚಿತ್ರರಂಗವನ್ನು ಟಾರ್ಗೆಟ್ ಮಾಡಿ ಇವರು ಮಾತನಾಡುತ್ತಿದ್ದಾರಾ ಅನ್ನುವಂತ ಪ್ರಶ್ನೆ ಮೂಡಿದೆ ನವಿತಾ ಈಗ ನಾವು ನೋಡ್ತೀವಿ ಅಂದ್ರೆ ಪ್ರತಿ ಒಬ್ಬ ಕಲಾವಿದರು ಕೂಡ ಎಷ್ಟು ಕಷ್ಟಪಟ್ಟು ಯಾವ ರೀತಿಯಾಗಿ ಮುಂದೆ ಬಂದಿರ್ತಾರೆ ಯಾವ ರೀತಿಯಾಗಿ ಬೆಳೆಯುವಂತ ಪ್ರಯತ್ನಗಳನ್ನು ಮಾಡ್ತಾರೆ ಅಂತ ಪ್ರಾಮಾಣಿಕವಾಗಿದ್ದಂತ ಅವರಿಗೆ ಇಂತಹದ್ದು ಯಾವುದೇ ರೀತಿಯಂತ ಒಂದು ಒಳ್ಳೆಯ ಮಾತಂದೆ ಬಂದಂತ ಅವರಿಗೆ ಸಂಸ್ಕೃತಿ ಇದ್ದಂತ ಮನಂತಂದವರಿಗೆ ಇದು ಮತ್ತೊಂದು ಕಪ್ಪು ಚುಕ್ಕೆ ಮುಂದೆ ಬರುವವರಿಗೆ ಕೂಡ ಈ ತರದ ಮಾತುಗಳು ಕಪ್ಪು ಚುಕ್ಕೆ ಆಗಿರುತ್ತೆ ಯಾರು ಕೂಡ ಈ ತರ ಬರೋದಕ್ಕೆ ಅವಕಾಶ ಕೊಡೋದಿಲ್ಲ ಅವರ ಮನೆಯವರು ಅಂತ ಹೇಳಿ ಇಂತಹ ಒಂದು ಮಾತುಗಳಿಂದ ಇವರು ಯಾವ ರೀತಿಯಾಗಿ ಈ ತರದ ಮಾತನಾಡಿದರಲ್ಲ ಕ್ಷಮೆ ಕೇಳಬೇಕು ಇವರು ಅಂತ ಹೇಳಿ ಖಂಡಿತವಾಗ್ಲೂ ಚಿತ್ರರಂಗ ಅಂತಂದ್ರೆ ಜನರಲ್ಲಿ ಬೇರೆ ತರದೇ ಆದಂತ ಒಂದು ಅವಿನವ ಭಾವನೆ ಇದೆ ಈಗ ಈ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಹೋದ್ರೆ ಹೊಸದಾಗಿ ಬರುವಂತ ನಟಿಯರಲ್ಲಿ ಅವರಲ್ಲಿ ಮತ್ತೆ ಅವರ ಮನೆಯರಲ್ಲಿ ಒಂದು ಆತಂಕ ನಿರ್ಮಾಣವಾಗುತ್ತೆ ಏನು ನಮ್ಮ ಮಗಳು ಚಿತ್ರರಂಗಕ್ಕೆ ಹೋದ್ರೆ ಅವರಿಗೆ ಒಂದು ಭದ್ರತೆ ಇರುತ್ತಾ ಈ ರೀತಿ ಎಲ್ಲ ಆದ್ರೆ ಮಗಳ ಭವಿಷ್ಯ ಏನಾಗಬಹುದು ಈ ರೀತಿಯ ಒಂದಷ್ಟು ಸತೀಶ್ ಮಾತನಾಡಿಸ್ತೀನಿ ನಾನು ನಮ್ಮ ಜೊತೆ ಈಗ ನಿರ್ಮಾಪಕರಾಗಿರುವಂತ ಕೆ ಮಂಜು ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ ನಮಸ್ತೆ ನಮಸ್ಕಾರ ಅಮ್ಮ ಕೆ ಮಂಜು ಅವರು ಈಗ ಗೀತಾ ಕೃಷ್ಣ ಅನ್ನುವಂತ ಡೈರೆಕ್ಟರ್ ಇಲ್ಲಿನ ಒಂದು ಸ್ಯಾಂಡಲ್ವುಡ್ ಬಗ್ಗೆ ಮಾತಾಡ್ತಾರೆ ಕನ್ನಡಿಗರ ಬಗ್ಗೆ ಅಸಹ್ಯ ತೂ ಅನ್ನುವಂತ ವಿಚಾರವನ್ನ ಹೇಳ್ತಾರೆ ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತನಾಡ್ತಾರೆ ಏನ್ ಹೇಳೋದಿಕ್ಕೆ ಬಯಸ್ತೀರಿ ಇಂಥವರಿಗೆ ಅಂತ ಹೇಳಿ ಅವನೊಬ್ಬ ಅವಿವೇಕಿ ಡೈರೆಕ್ಟರ್ ಮೆಂಟಲ್ ಆಗ್ಬಿಟ್ಟಿದ್ರು ಮೋಸ್ಟ್ಲಿ ಅವನು ತೆಲುಗು ಮಾಡೋನೋ ತಮಿಳು ಮಾಡೋ ಯಾವ್ದು ಮಾಡೋ ಗೊತ್ತಿಲ್ಲ ಚಿತ್ರರಂಗ ಅಂದ್ರೆ ಎಲ್ಲರೂ ಪೂಜಿಸ್ತಾರೆ ಗೌರವಿಸ್ತಾರೆ ಆಮೇಲೆ ಎಲ್ಲಾ ನಿರ್ದೇಶಕರು ಪಾಪ ಎಲ್ಲ ಇವ್ನು ಯಾರು ಅವಿವೇಕಿ ಒಬ್ಬ ಈ ತರ ಮಾತಾಡೋದೆ ಅವನಿಗೆ ಯಾರೋ ಮಾನಸಿಕವಾಗಿ ಯಾರೋ ಟಾರ್ಚರ್ ಕೊಟ್ಬಿಟ್ಟವ್ರು ಅದಕ್ಕೆ ಅವನು ಅದನ್ನ ಮಂತ್ರಿ ಕಡೆ ಮಾತಾಡ್ತಾನೆ ಆಮೇಲೆ ಯಾರೋ ಕಾಸ್ಟಿಂಗ್ ಕೋಚ್ ಯಾರು ಮಾಡಕ್ ಹೋಗಲ್ಲ ಸಿನಿಮಾ ಮಾಡೋದು ಇವತ್ತು ಇಷ್ಟು ಪವಿತ್ರ ಅಂದ್ರೆ ಎಲ್ಲಾರು ಸಿನಿಮಾ ಅಂದ್ರೆ ಒಂದು ಪೂಜಿಸ್ತಾರೆ ಗೌರವಿಸ್ತಾರೆ ಆಮೇಲೆ ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ನಿರ್ಮಾಪಕ ನಿರ್ದೇಶಕ ಕಷ್ಟಪಡ್ತಾನೆ ಅಂತ ಗೊತ್ತಿರ್ತದೆ ಇವನು ನಿರ್ದೇಶಕ ಅದನ್ನು ಕರೆಕ್ಟ್ ನಿರ್ದೇಶಕ ಆಗಿರ್ಬೋದು ಯಾವ್ದೋ ಬೇರೆ ಮಟ್ಟದಲ್ಲಿ ಇರೋಣ
ಇವನು ಈ ತರ ಕಾಸ್ಟಿಂಗ್ ಕೋಚ್ ಬಗ್ಗೆ ಇವನು ಆ ತರ ಥಿಂಕ್ ಮಾಡ್ಕೊಂಡು ಅವನು ಸಿನಿಮಾಗಳು ಮಾಡಿಲ್ಲ ಮೋಸ್ಟ್ಲಿ ಇಂಥವ್ರನ್ನ ನಾವು ಗವರ್ನರ್ನ ನಾವು ರಿಜೆಕ್ಟ್ ಮಾಡಿ ಕಳಿಸಬೇಕು ಹೊರತು ಇವ್ರ ಬಗ್ಗೆ ಮಾತಾಡದೇ ಬಿಟ್ಟು ಬಿಡ ಈಗ ಕರ್ನಾಟಕದ ಕನ್ನಡದಲ್ಲಿ ಕೊಳಕು ಅಸಹ್ಯ ಅನ್ನುವಂತ ಮಾತನ್ನ ಹೇಳ್ತಾರೆ 20 ವರ್ಷಗಳ ಹಿಂದೆ ಈ ತರ ಆಗ್ತಿತ್ತು ಅಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಕೊಳಕು ಅಸಹ್ಯ ಅಂತ ಹೇಳೋದ್ರ ಮೂಲಕ ತಾನು ಮಾಡಿದ 8 ಸಿನಿಮಾ ಅದರಲ್ಲಿ ಒಂದು ಡಾಕ್ಯುಮೆಂಟರಿ ಅಂತ ಅಲ್ಲ ಹೌನೆ ಹೇಳೋದಲ್ಲ ಇವನ ಬಗ್ಗೆ ಮಾತಾಡದೆ ಬೇಕು ಕೊಳಕ್ತಿರ ಕೊಳಕು ಗಲೀತಿರ ಅವನು ಯಾ ಮೈಂಡ್ ಬಂದಿರ ಪಟ್ಟಿರ್ತಾನೆ ಇಷ್ಟದಕ ಅವನು ಕಾಸ್ಟ್ ಕೋಚ್ ಮಾಡಿ ಆಳ್ ಮಾಡೋ ಗೊತ್ತಿಲ್ಲ ಇಂಥವ್ರ ಬಗ್ಗೆ ಯಾರು ದಯವಿಟ್ಟು ಇಂಥ ಜೊತೆ ಕೆಲಸಕ್ಕೆ ಅಂತ ಸೇರ್ ಬಂದು ಇವನು ಇಂಡಸ್ಟ್ರಿಯಲ್ಲಿ ದೂರ ಇಡಬೇಕು ದೂರ ಇಡಕ್ಕೆ 2013 ರಿಂದ ಚಿತ್ರನೇ ಮಾಡಿಲ್ಲ ಇವರು ಅಲ್ಲ ಇವನು ಇವನು ಅಷ್ಟು ಪರ್ಫೆಕ್ಟ್ ಇರೋ ಡೈರೆಕ್ಟರ್ ಇದ್ರೆ ತೆಲುಗು ತಮಿಳು ಬೆಳಿಬಹುದಾಯ್ತು ಇವನು ಸುಮ್ಮನೆ ಪಾಪ ಆ ತೆಲುಗುವರು ಅವ್ರು ಇವ್ರಿಗೆ ಇವನಿಂದ ಎಲ್ಲರಿಗೂ ಮಾಡಿ ಕೆಲಸ ಮಾಡ್ತಾನೆ ಇಂಥ ಒಬ್ಬ ದೇಶ ದ್ರೋಹಿ ಇಂಥ ಒಬ್ಬ ರಾಜ್ಯ ದ್ರೋಹಿ ಇದ್ರೆ ಇವನ್ನ ದೂರ ಇಡಬೇಕು ಯಾಕಂದ್ರೆ ತಾವು ಚಿತ್ರರಂಗದ ಇಡೀ ಬಾತಿದ್ರೆ ಎಲ್ಲ ಒಂದೇ ಇವನ ಕರ್ನಾಟಕ ತಮಿಳು ಕೇರಳ ಈ ತರ ಮಾಡಿ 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 ನಾವೆಲ್ಲ ಬೆಳೆದಂಗ್ ಮಾಡಾಕ್ಬಿಟ್ರು ಅದರಿಂದ ಇಂಥವ್ರನ್ನ ಉಗಿದು ದೂರ ಇಟ್ಟು ದಯವಿಟ್ಟು ಅಂತವ್ರನ್ನ ಯಾವುದೇ ರಾಜ್ಯದಲ್ಲಿ ಸಿನಿಮಾ ಕೊಡಂಗೆ ಯೋಚನೆ ಮಾಡಬೇಕು ಆಮೇಲೆ ಕರ್ನಾಟಕದಲ್ಲಿ ಇರೋ ಅಷ್ಟು ಕ್ಲೀನ್ ನೀಟು ದೇಶದಲ್ಲಿ ಯಾರು ಇಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆಮೇಲೆ ಎಲ್ಲಾ ರೀತಿ ಎಲ್ಲಾ ಜಾಗದಲ್ಲೂ ಎಲ್ಲಾ ಕಡೆ ಎಲ್ಲಾ ಕಡೆ ಎಲ್ಲಾ ರೀತಿ ಇರ್ತಾರೆ ಆಮೇಲೆ ಯಾರು ಕೆಟ್ಟದಕ್ಕೆ ಹೋಗಲ್ಲ ಸಿನಿಮಾ ಮಾಡಿದ್ರೆ ಅವ್ರ ಬಾಧೆ ಇರ್ತದೆ ಕಾಸ್ಟಿಂಗ್ ಕೋಚ್ ಈ ಕೋಚ್ ಈ ಕೋಚ್ ಅಂತ ಅವಿವೇಕದಲ್ಲೇ ಚಿತ್ರರಂಗ ಇರ್ತಾರೆ ಸಿನಿಮಾ ಇಂಡಸ್ಟ್ರಿಗೆ ಅವಮಾನ ಅಂತ ಹೇಳಿ ಕಾಸ್ಟಿಂಗ್ ಕೌಚ್ ಅನ್ನುವಂತ ವಿಚಾರವನ್ನ ತೆಗೆದು ಯಾರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಬಾರ್ದ ಇವರ ರೀತಿಯಲ್ಲಿ ಇವರ ಹೇಳಿಕೆಯನ್ನ ನೋಡ್ತಾ ಇದ್ರೆ ಏನಾಗಿದೆ ಅಂದ್ರೆ ಕರ್ನಾಟಕ ರಾಜ್ಯ ಇಡೀ ಭಾರತದಾದ್ಯಂತ ಈ ತರ ಉನ್ನತ ಸ್ಥಾನದಲ್ಲಿದೆ ಅವನ ಯಾರ ಬಗ್ಗೆ ವಿಷ್ಣು ಬಗ್ಗೆ ಮಾತು ವಿಷ್ಣು ಸರ್ ಬಗ್ಗೆ ಮಾತಾಡ್ತಾನೆ ಇವನ್ಯಾರ ಇವರೆಲ್ಲ ಏನು ಅಂದ್ರೆ ಅಟ್ಲೀಸ್ಟ್ ನಮ್ದು ನಾವು ನಮ್ದು ಅನ್ನೋದೇನೋ ತೋರ್ಸ್ಕೊಳಕ್ಕೆ ತರ ಮಾಡ್ತಾರೆ ವಿವೇಕಿಗಳು ಇದ್ರ ಬಗ್ಗೆ ನಾವು ಮಾತಾಡಬೇಕು ನಮ್ಮ ರಾಜ್ಯ ನಮ್ಮ ಭಾಷೆ ಇವತ್ತು ಯಾವ ಮಟ್ಟದಲ್ಲಿ ಇದ್ರೆ ಭಾರತೀಯ ಚಿತ್ರರಂಗದಲ್ಲಿ ರಾರಾಜಿಸ್ತೀವಲ್ಲ ಎಲ್ಲ ಎಲ್ಲರೂ ಕೂಡ ಇಂಥವ್ರು ಇನ್ನೊಬ್ರು ಈ ತರ ಮಾತಾಡಬಾರ್ದು ಆ ರೀತಿ ಅಂತ ಪಾಠವನ್ನ ಶಿಕ್ಷಣ ಕೊಡುವಂತ ಕೆಲಸ ಮಾಡ್ಬೇಕು ಎಲ್ಲರೂ ಅಂತ ಹೇಳಿ ಚಿತ್ರರಂಗದಿಂದ ಅದನ್ನ ವ್ಯವಸ್ಥೆ ಮಾಡ್ತೀವಿ ಆಮೇಲೆ ಅದ್ ಕೇಳಿದ್ರೆ ಅವನು ತೆಲುಗು ಕೇಳಿ ವಾಡೆವರು ತೆಲಿದು ಸರ್ ಕರ್ನಾಟಕ ವೇಸ್ಟ್ ಹಾಕೊಂಡು ಮೆಂಟ್ಲ್ ಐಪೋಂಡ್ ಹೇಳುತ್ತಾರೆ ಹೇಳಿಕೆ ಏನಂತಾರೆ ಸರ್ ವಾಡ ಯಾರು ಮೆಂಟ್ಲು ಮೇಮ್ ಸಿಸ್ಟಮ್ ಸರ್ ಮೆಂಟ್ಲು ನಾ ಕೊಡ್ಗೆ ಸಿಸ್ಟಮ್ ಅವ್ರು ಪಬ್ಲಿಸಿಟಿ ಕೇಳ್ತಾ ಉಂಟು ಯಾರು ನಾನು ಪಬ್ಲಿಸಿಟಿ ಮಾಡ್ಕೊಳಕ್ ಅವ್ನಿಗೆ ಮಾಡ್ತಾನೆ ಅವನು ಯಾರು ಅನ್ನೋದು ಗೊತ್ತಿಲ್ಲ ಮರ್ತು ಬಿಟ್ಟವ್ರಂತೆಲ್ಲ ಅವನು ಹೆಚ್ಚು ಪಾಪ್ಯುಲರ್ ಆಗಿದ್ದಾರೆ ಹಾಕೋಚ್ ಅಂತ ಹೇಳಿದ್ದಾರೆ ಹೊತ್ತು ನಾನ್ ಪಾಪ ತೆಲುಗು ಕೇಳಿದೆ ಸರ್ ವಾಡೆವರು ಚಪ್ಪರ್ ನಾ ಕೊಡ್ ತಿಳಿದು ಅಂತಾರೆ ಹೌದು ಅವರಿಗೆ ಗೊತ್ತಿಲ್ಲ ಇವನ್ ತನ್ನನ್ನ ತಾನು ಬೆಳೆಸ್ಕೊಳ್ಳೋದಕ್ಕೆ ನಮ್ಮ ಇಂಡಸ್ಟ್ರಿ ಹೆಸರು ಹೇಳ್ತಾನೆ ಅಂತ ಹೇಳಿ ಇಂಥವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಥ್ಯಾಂಕ್ ಯು ಸೋ ಮಚ್ ಮಂಜು ಅವರೇ ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ. ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ, ಕನ್ನಡಿಗರ ಬಗ್ಗೆ ಮಾತನಾಡ್ತಾರೆ, ಅಸಹ್ಯ ಕೊಳಕು ಅಂತ ಹೇಳ್ತಾರೆ. ಇವ್ರು ಯಾರು ನಮ್ಮ ಇಂಡಸ್ಟ್ರಿ ಬಗ್ಗೆ ಮಾತನಾಡೋದಕ್ಕೆ, ನಮ್ಮ ಜನರ ಬಗ್ಗೆ ಮಾತನಾಡೋದಕ್ಕೆ ಇವರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತೀವಿ ಬ್ರೇಕ್ ಆದ್ಮೇಲೆ. ವೆಲ್ಕಮ್ ಬ್ಯಾಕ್. ಗೀತಾ ಕೃಷ್ಣ ಅನ್ನುವಂತಹ ನಿರ್ದೇಶಕರು ಕನ್ನಡದ ಬಗ್ಗೆ ಮಾತನಾಡ್ತಾರೆ, ಕನ್ನಡಿಗರ ಬಗ್ಗೆ ಮಾತಾಡ್ತಾರೆ, ಕೊಳಕು ಥೂ ಅಸಹ್ಯ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇವ್ರು ಯಾರು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಜೇಮ್ಸ್ ಚಿತ್ರದ ನಿರ್ದೇಶಕರಾಗಿರುವಂತಹ ಚೇತನ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ. ನಮಸ್ತೆ ಮೇಡಮ್. ಚೇತನ್ ಅವರೇ, ಕನ್ನಡದ ಬಗ್ಗೆ ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತನಾಡ್ತಾರೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತನಾಡ್ತಾರೆ, ಇಂತಹ ವಿಚಾರಗಳು ಬಂದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಿನಿಂದ ಅವ್ರಿಗೆ ತಕ್ಕ ಶಾಸ್ತಿಯನ್ನು ಮಾಡುವಂತಹ ಕೆಲಸಗಳು ಆಗ್ಬೇಕು ಅಂತ ಹೇಳಿ. ಹೌದೌದು, ಖಂಡಿತ ಇವ್ರ ಹೇಳಿಕೆಯಿಂದ ಬಹಳಷ್ಟು ನೋವಾಗಿದೆ. ಒಂದೇನಂತಂದ್ರೆ, ಇವತ್ತು ಮಾಧ್ಯಮ ಇರಲಿ ಎಲ್ಲವೂ ಕೂಡ ಇಷ್ಟೊಂದು ಸ್ಟ್ರಾಂಗ್ ಆಗಿರೋ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ವರ್ಷಗಳ ಒಂದು ಏನು ಸಿನಿಮಾ ಇಂಡಸ್ಟ್ರಿ ನಡ್ಕೊಂಡ್ ಬಂದಿದೆ, ಅದ್ಭುತ ಸಿನಿಮಾಗಳನ್ನ ಕೊಡ್ತಾ ಬಂದಿದೆ, ಈ ತರದ ಯಾವುದೇ ಪ್ರಕರಣಗಳನ್ನು ನೀವು ಕಾಣಕ್ ಸಾಧ್ಯ ಇಲ್ಲ. ಈಗ ಇವರು ಸಿನಿಮಾ ಮಾಡಿ ಪಾಪ್ಯುಲರ್ ಆಗಿ ಒಂದು ಅದ್ಭುತ ಸಿನಿಮಾಗಳನ್ನ ಕೊಟ್ರೆ ಬಹಳ ಖುಷಿ ಇರುತ್ತೆ. ಈ ತರದ ಹೇಳಿಕೆ ನೀಡೋದ ಮುಖಾಂತರ ಒಂದು ಪಾಪ್ಯುಲಾರಿಟಿನ ಎಕ್ಸ್ಪೆಕ್ಟ್ ಮಾಡೋಂಥದ್ದು, ಕನ್ನಡದ ಬಗ್ಗೆ ಮಾತಾಡೋಂಥದ್ದು ಖಂಡಿತ ಒಂದ್ ರೀತಿ ಬಹಳ ಬೇಸರ ಮೂಡಿಸೋಂಥದ್ದು. ಇವರು ಕ್ಷಮೆ ಕೇಳಿದ್ರೆ ಚೆನ್ನಾಗಿರುತ್ತೆ. ಅದೇ ಪ್ರತಿಯೊಬ್ಬ ಕಲಾವಿದರಿಗೆ, ಪ್ರತಿಭೆ ಇಂಡಸ್ಟ್ರಿಯಲ್ಲಿ ಇರುವಂತವ್ರಿಗೆ ಮಾಡಿರುವಂತಹ ಅವಮಾನ ಅಂತ ಈ ತರ ಮಾಡೋದ್ ಮೂಲಕ ಇನ್ನು ಯಾರು ಕೂಡ ಬರೋದಕ್ಕೆ ಹೋಗೋದಿಲ್ಲ, ಈ ತರ ಇದೆಯೇನೋ ಅನ್ನುವಂಥದ್ದನ್ನ ಕೂಡ ಯೋಚನೆ ಮಾಡ್ತಾರೆ ಅಂತ. ಇಲ್ಲ, ಬಹಳಷ್ಟು ಪರಭಾಷೆ ಸಿನಿಮಾ ನಿರ್ದೇಶಕರುಗಳು ಅವರು ಸೋತಂತ ಸಂದರ್ಭದಲ್ಲಿ ಬೇರೆ ಭಾಷೆ ಬಂದು ಸಿನಿಮಾ ಮಾಡಿ ಇಲ್ಲಿ ಕನ್ನಡದಲ್ಲಿ ಎಸ್ಪೆಷಲಿ ಇಲ್ಲಿ ಬಂದು ಸಿನಿಮಾ ಮಾಡಿ ಅವರು ಗೆದ್ದು ಯಶಸ್ಸನ್ನ ಕಂಡುಕೊಂಡು ಮತ್ತೆ ಅವರ ಒಂದು ಇಂಡಸ್ಟ್ರಿಲಿ ಹೋಗಿ ಸಿನಿಮಾ ಮಾಡಿದಂತ ಎಷ್ಟೋ ಉದಾಹರಣೆಗಳಿದೆ. ಇವರು ಈ ಒಂದು ಹೇಳಿಕೆ ಹೇಳಿರೋಂಥದ್ದು, ಇದಕ್ಕೋಸ್ಕರ ನಾನು ಇಲ್ಲಿ ಸಿನಿಮಾ ಮಾಡಿಲ್ಲ ಅನ್ನೋಂಥದ್ದು, ಈ ತರದೊಂದು ಮಾತುಕತೆ ಅಥವಾ ಇವರು ಹೇಳಿರೋಂತ ಹೇಳಿಕೆ ನಿಜವಾಗ್ಲೂ ಕೂಡ ಅದೊಂದು ಅದ್ರಲ್ಲಿ ಅರ್ಥನೇ ಇಲ್ಲ ಅಂತ. ತಾನು ಒಬ್ಬ ಇಂಡಸ್ಟ್ರಿಯಲ್ಲಿ ಇದ್ಕೊಂಡು ಈ ತರ ಮಾತುಗಳನ್ನ ಆಡೋದು ಅಂತ
ಅದೇ ಸಿನಿಮಾ ಅವರು ಸಿನಿಮಾ ಒಳ್ಳೆ ಸಿನಿಮಾ ಮಾಡೋದು ಮುಖಾಂತರ ಪಾಪ್ಯುಲಾರಿಟಿ ತಗೊಂಡ್ರೆ ಚೆನ್ನಾಗಿರುತ್ತೆ ಈ ತರದ ಹೇಳಿಕೆಗಳು ಏನಾಗುತ್ತೆ ಬೇಗ ಆದಷ್ಟು ಬೇಗ ಪಾಪ್ಯುಲಾರಿಟಿ ತಂದು ಕೊಡುತ್ತೆ ಅನ್ನೋ ತರದ ಒಂದು ಮನಸ್ಥಿತಿಗಳು ಇರ್ತವೆ ಆಮೇಲೆ ಇದು ಖಂಡಿತವಾಗ್ಲೂ ಒಂದು ದೊಡ್ಡ ಅವಮಾನ ಅಂತ ಅಂದ್ರೆ ಇವರ ವ್ಯಕ್ತಿತ್ವಕ್ಕೇನೆ ಒಂದು ಅವಮಾನ ಅಂತ ಅನ್ಬೋದು ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ ಕನ್ನಡ ಇಂಡಸ್ಟ್ರಿ ಅಂತ ಹೇಳಿ ಇಂತ ಸಂದರ್ಭದಲ್ಲಿ ನಾನೊಂದು ಹೇಳಿಕೆ ಕೊಟ್ರೆ ಓ ಹೌದು ಈ ತರದ ಒಂದು ಇತ್ತ ಏನೋ ಅನ್ನುವಂತ ಯೋಚನೆಗಳು ಬರುತ್ತೆ ತಾನು ಪಾಪ್ಯುಲರ್ ಆಗ್ತೀನಿ ಅಂತ ಆಮೇಲೆ ಇವತ್ತು ಜನ ತುಂಬಾ ಪ್ರಜ್ಞಾವಂತರಿದ್ದಾರೆ ಎಲ್ಲವೂ ಗೊತ್ತಿದೆ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳು ವಿಶ್ವಾದ್ಯಂತ ರಿಲೀಸ್ ಆಗ್ತಾ ಇದೆ ಒಳ್ಳೆ ಮನ್ನಣೆ ಸಿಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಒಂದು ಅವಹೇಳನಕಾರಿ ಒಂದು ಸ್ಟೇಟ್ಮೆಂಟ್ ಗಳನ್ನ ನೀಡಂತದಿರಲಿ ಒಂದು ತಪ್ಪು ಸಂದೇಶನ ಸಾರ ಅಂತದಿರಲಿ ಈ ತರದ್ದು ಒಂದು ಅವಮಾನ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೆ ಸ್ಟೇಟ್ಮೆಂಟ್ ಕೊಟ್ಟಂಗಿದೆ ಅವರು ಇದು ಖಂಡಿತವಾಗ್ಲೂ ಕೂಡ ಅವ್ರು ತಿದ್ಕೋಬೇಕಷ್ಟೇ ಓಕೆ ಧನ್ಯವಾದಗಳು ಚೇತನ್ ಕುಮಾರ್ ಅವರು ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ ಉಳಿದ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ ಗೀತಾ ಕೃಷ್ಣ ಅನ್ನುವಂತಹ ನಿರ್ದೇಶಕ ಕನ್ನಡದ ಬಗ್ಗೆ ಕನ್ನಡಿಗರ ಬಗ್ಗೆ ಕಾಸ್ಟಿಂಗ್ ಕೌಚ್ ಬಗ್ಗೆ ಹೇಳಿದ್ದೇನು ನೋಡಿ ನೀವು ಸನ್ಮಾನ ಜಯಿಸ್ತಾರೆ ಬಿಡು ಪ್ರಜಲು ಅದು ಕಾಸ್ಟಿಂಗ್ ಕೌಚ್ ಪುಟ್ಟಿಂದೇ ಅಕ್ಕಡ ಸೌತ್ ಇಂಡಿಯಾಲ್ ನ್ಯಾಸ್ಟಿ ಫೆಲೋಸ್ ಅಲ್ಲ ಕನ್ನಡ ಇಂಕಾ ನ್ಯಾಸ್ಟಿ ಡರ್ಟಿ ಫೆಲೋಸ್ ಒಕ ಅಮ್ಮಾಯಿ ಚೆಪ್ಪು ಚೂಸ್ತೇ ಅಸಲು ನಾಕ ಅಸಲ ಅಕ್ಕಡ ಏರ್ಪಾಟ್ ಪಾರಿಪೋಯಿಸ್ತಾನು ನೀವು ಅಲಾ ಚೆಯ್ಯದ್ದು ಎಂದು ನೀವು ಹೈದರಾಬಾದ್ ವಚ್ಚಿ ನೀನು ಏದೋ ಅಸಿಸ್ಟೆಂಟ್ ಡೈರೆಕ್ಟರ್ ಕಾನ್ ಉಂಡಾನು ಚೆಪ್ಪಾನು ಇದಾ ನೀವು ಅಂತೇ ಏನ್ ಚೇಯನು ನನ್ನ ರಿಸರ್ವೇಷನ್ ದಾಕ ವಚ್ಚಿಂದಿ ಏರ್ಪೋರ್ಟ್ ಕಿ ಎಕ್ಕಡೋ ಇದೆ ಜರಿಗೆಪ್ಪುಡೋ 20 ಇಯರ್ಸ್ ಬ್ಯಾಕ್ ಕನ್ನಡ ಸಿನಿಮಾ ಉದ್ಯಮದಲ್ಲಿ ಪಾರಿಪೋಯಿನ ಅಕ್ಕಡಿಗೆ ವಚ್ಚಿ ಅಂತ ಡರ್ಟಿ ಫೆಲೋಸ್ ಅಕ್ಕಡ ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು 1 2 3 ಬಿಗ್ ಬ್ರೇಕಿಂಗ್ ಈ ವಾರ್ತೆಯ